2022ರಲ್ಲಿ TVS ಅವರು ಒಂದು ರೋಡ್ಸ್ಟರ್ ಮತ್ತೆ ಇಲ್ಲ ಕ್ರೂಸರ್ ಮೋಟರ್ ಸೈಕಲ್ನ ಮಾಡಬೇಕು ಅಂತ ಅಂದ್ಬಿಟ್ಟು TVS Ronin ಬಿಡುಗಡೆ ಮಾಡಿದ್ರು. ಅದನ್ನು ನಾವಾಗಲೇ ಗೋವಾ ಸ್ಟ್ರೀಟ್ಸಲ್ಲಿ ಆಗಲೇ ಓಡಿಸಿದ್ವಿ. ಫಸ್ಟ್ ರಿವ್ಯೂನ ನಿಮಗೆ ತಂದ್ಕೊಟ್ಟಿದ್ದೀವಿ. ಬಟ್ ತಿರ್ಗಾ TVS Ronin ನಮ್ಮ ಮುಂದೆ ಇದೆ. ಯಾಕೆ? ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ರೈಸ್ಪಾಕ್ಕೆ. ದಿಸ್ ಇಸ್ ಭಾರದ್ವಾಜ್. ಆ್ಯಂಡ್ ಇವಾಗ ನಿಮಗೆ ಈ ಒಂದು ರಾನಿನ್ನ ಎವ್ರಿ ಡೇ ಯೂಸಲ್ಲಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಬೆಂಗಳೂರು ರೋಡ್ಸಲ್ಲಿ ಓಡಿಸ್ತಾ ಇದ್ದೀವಿ, ಸಿಟಿನಲ್ಲಿ ಓಡಿಸ್ತೀವಿ, ಹೈವೇನಲ್ಲಿ ಓಡಿಸ್ತೀವಿ. ಬಟ್ ಯಾವ ಥರ ಇದೆ ಒಂದು ಫೀಲಿಂಗ್ ಅಂತ ಹೇಳೋ ಸಮಯ ಬಂದಿದೆ. ಬನ್ನಿ ಶುರು ಮಾಡೋಣ. ಈ ಎಲ್ಲ ಮೋಟರ್ ಸೈಕಲ್ನ ಡೀಟೇಲ್ಸ್ ಬಗ್ಗೆ ನಾನು ಆ್ಯಕ್ಚುಲಿ ತುಂಬ ಬೋರ್ ಮಾಡ್ಕೋವಲ್ಲ ನಿನ್ನ. ಪ್ರೈಸಿಂಗ್, ವೇರಿಯನ್ಸ್, ಕಲರ್ ಅದೆಲ್ಲ ಬೇಗ ಹೇಳ್ಬಿಡ್ತೀನಿ. ಸೊ 1.49 ಲ್ಯಾಕ್ನಿಂದ 1.68 ಲ್ಯಾಕ್ ಎಕ್ಸ್ಶೋರೂಮ್ ತನಕ ನಿಮಗೆ ಇದರಲ್ಲಿ ಸಿಗುತ್ತೆ. 3 ವೇರಿಯಂಟ್ ಇದೆ. ಇದು ಟಾಪ್ ಆ್ಯಂಡ್ ವೇರಿಯಂಟ್. ಇದರಲ್ಲಿ ನಿಮಗೆ 2 ಕಲರ್ ಆಪ್ಷನ್ ಸಿಗುತ್ತೆ. ಆ್ಯಂಡ್ ಮೇಜರ್ ಡಿಫ್ರೆನ್ಸಸ್ ಬಗ್ಗೆ ಮಾತಾಡಬೇಕು ಅಂತಂದರೆ, ವೇರಿಯಂಟ್ಸ್ಗಳಲ್ಲಿ ಲೋವರ್ ಆ್ಯಂಡ್ ವೇರಿಯಂಟ್ಸಲ್ಲಿ ನಿಮಗೆ ಸಿಂಗಲ್ ಟೋನ್ और ಡ್ಯುಯಲ್ ಟೋನ್ ಪೇಂಟ್ ಸ್ಕೀಮ್ ಸಿಗುತ್ತೆ. ಇದರಲ್ಲಿ ನಿಮಗೆ ಟ್ರಿಪಲ್ ಟೋನ್ ಪೇಂಟ್ ಸ್ಕೀಮ್ ಅಂತ ಕರೀತಾ ಇದ್ದಾರೆ, ಬಟ್ ಸಿಗುತ್ತೆ ಅದು. ಅದ್ರ ಜೊತೆಗೆ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ಆ 2 ವೇರಿಯಂಟಲ್ಲಿ ಸಿಗಲ್ಲ. ಡ್ಯುಯಲ್ ಚಾನಲ್ ABS ಸಿಗುತ್ತೆ, ಅದರಲ್ಲಿ ಸಿಗಲ್ಲ. ಆ್ಯಂಡ್ ಆಲ್ಸೋ ನಿಮಗೆ ಅಡ್ಜಸ್ಟಬಲ್ ಲಿವರ್ ಸಿಗುತ್ತೆ ಫಾರ್ ಬ್ರೇಕ್ ಆ್ಯಂಡ್ ಕ್ಲಚ್, ಅದು ನಿಮಗೆ ಅಲ್ಲಿ ಸಿಗಲ್ಲ. ಬಟ್ ಓವರ್ ಆಲ್ ಮೆಕ್ಯಾನಿಕಲ್ ಆಸ್ಪೆಕ್ಟ್ ಅಂದರೆ ಸ್ಟಿಪ್ಪರ್ ಕ್ಲಚ್ ಆಗಿರ್ಬೋದು, ಇಲ್ಲಾಂದರೆ ಅಲಾಯ್ ವೀಲ್ ಆಗಿರ್ಬೋದು, ಇಲ್ಲಾಂತಂದರೆ USB ಫೋಕ್ಸ್ ಆಗಿರ್ಬೋದು, ಅದೆಲ್ಲ ಎಲ್ಲ ವೇರಿಯಂಟಲ್ಲೂ ಸೇಮ್ ಇದೆ. ನಿಮಗೆ ಯಾವುದೇ ಥರದ ಡಿಫ್ರೆನ್ಸ್ ಇಲ್ಲ. ನೆಕ್ಸ್ಟ್ ಇವಾಗ ಇದರ ಒಂದು ಫೀಚರ್ಸ್ ಬಗ್ಗೆ ಮಾತಾಡೋಣ. ಸೊ ಫೀಚರ್ಸ್ ಬಗ್ಗೆ ಮಾತಾಡಬೇಕು ಅಂತಂದರೆ, ನಿಮಗೆ ಇದರಲ್ಲಿ ನಾನು ಆಗಲೇ ಹೇಳ್ದಂಗೆ ಸಿಂಗಲ್ ಪಾಡ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬರುತ್ತೆ. ಇದರಲ್ಲಿ ಡಿಸ್ಟೆನ್ಸ್ ಟು ಎಂಟಿ, ಫ್ಯೂಲ್ ಎಫಿಷಿಯನ್ಸಿ ಅದೆಲ್ಲ ತೋರಿಸಿ. ಅದೇನು ನಿಮಗೆ ಬೇಕಾಗಿತ್ತು, ಯಾಕಂದರೆ ಇದಕ್ಕೊಂದು ಮೇಲೆ ಸ್ಟ್ರೆಸ್ ಮಾಡಿದ್ದೀವಿ, ಅದನ್ನು ನಿಮಗೆ ಹೇಳ್ತೀವಿ ಯಾವ ಥರ ಇದೆ ಅಂತ. ಬಟ್ ಅದ್ರ ಜೊತೆಗೆ ನಿಮಗೆ ಒಂದು ಡ್ಯುಯಲ್ ಚಾನಲ್ ABS ಇದೆ. ಸೊ ಅದರಲ್ಲಿ ನಿಮಗೆ 2 ಮೋಡ್ ಕೊಟ್ಟಿದ್ದಾರೆ, ಅರ್ಬನ್ ಆ್ಯಂಡ್ ರೈನ್. ಅದು ಕೂಡ ಈ ಒಂದು ಟಾಪ್ ಎಂಡ್ ಮಾಡಲ್ ಮಾತ್ರ ಸಿಗೋದು. ನಿಮಗೆ 14 ಲೀಟರ್ ಫ್ಯೂಲ್ ಟ್ಯಾಂಕ್ ಸಿಗುತ್ತೆ, ಒಂದು ಒಳ್ಳೆ ಬೇಸಿ ಎಕ್ಸಾಸ್ಟ್ ನೋಟ್ ಸಿಗುತ್ತೆ, LED ಲೈಟಿಂಗ್ ಸಿಗುತ್ತೆ. ಇದರಲ್ಲಿ ಕಂಪ್ಲೀಟ್ ಲೈಟಿಂಗ್ ಎಲ್ಲನೂ LED ಇರೋದು. ಆ್ಯಂಡ್ ಆಲ್ಸೋ ಒಂದು ವೆರಿ ಬ್ಯಾಡ್ ಲುಕಿಂಗ್ ಚೈನ್ ಕವರ್ ಸಿಗುತ್ತೆ. ಆ ಒಂದು ಚೈನ್ ಕವರ್ ಮಾತ್ರ ಬೆಲ್ಟ್ ಡ್ರೈವ್ ಕವರ್ ಇದ್ದಂಗಿದೆ, ಬೇಕಾಗಿರಲಿಲ್ಲ, ತುಂಬ ಅನ್ನೆಸರಿ ಅನಿಸ್ತು. ಆ್ಯಂಡ್ ಆಲ್ಸೋ ಆ ಒಂದು 14 ಲೀಟರ್ ಫ್ಯೂಲ್ ಟ್ಯಾಂಕ್ ಏನಿದೆ, ಇನ್ನೂ ಒಳ್ಳೆ ಡಿಸೈನ್ ಕೊಡ್ಬೋದಾಗಿತ್ತು. ಸೊ ಅದರಿಂದ ಇದರ ಡಿಸೈನ್ ಆಸ್ಪೆಕ್ಟಿಗೆ ಬಂದಾಗ ತುಂಬ ಜನಕ್ಕೆ ಇದು ಇಷ್ಟ ಆಗದೆ ಇರ್ಬೋದು, ಆರ್ ಸ್ವಲ್ಪ ದಿನ ಆದಮೇಲೆ ಮೋಟರ್ ಸೈಕಲ್ ಜೊತೆ ಇದ್ದಾಗ ಇಷ್ಟ ಆಗೋಕ್ಕೆ ಶುರು ಆಗ್ಬೋದು. ಕಮಿಂಗ್ ಟು ದ ಮೋಟರ್ ಸೈಕಲ್ ಇಟ್ ಸೆಲ್ಫ್. ಸೊ ನಾನಾಗಲೇ ಹೇಳ್ದಂಗೆ ಇದೊಂದು ಫೀಚರ್ ಪ್ಯಾಕ್ಡ್ ಆ್ಯಂಡ್ ವ್ಯಾಲ್ಯೂ ಫಾರ್ ಮನಿ ಮೋಟರ್ ಸೈಕಲ್. ಬಟ್ ಇದರಲ್ಲಿ ಓಡಿಸೋದಕ್ಕೆ ಯಾವ ಥರ ಇದೆ ಅಂತ ಹೇಳೋಣ. ಸೊ ಆ ಒಂದು ಆಯಿಲ್ ಕೂಲ್ಡ್ 225cc ಇಂಜಿನ್ನಿಂದ ಅರೌಂಡ್ 20 PS ಆಫ್ ಪವರ್ ಅಟ್ 7500 RPM ಬರುತ್ತೆ. ಆ್ಯಂಡ್ 20 Nm ಆಫ್ ಟಾಕ್ ಅಟ್ ಅರೌಂಡ್ 3700 RPM ಹತ್ರ ಬರುತ್ತೆ. ಎಸ್, ಇಟ್ಸ್ ಅ ವೆರಿ ಲೋ ಆ್ಯಂಡ್ ಟಾಕಿ ಇಂಜಿನ್. ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಅದ್ರ ಜೊತೆ ನಿಮ್ಗೆ ಒಂದು 5 ಸ್ಪೀಡ್ ಗೇರ್ ಬಾಕ್ಸ್ ಸಿಗುತ್ತೆ. ಆ್ಯಂಡ್ ಸ್ಲಿಪ್ ಕ್ಲಚ್ ಕೂಡ ಇದರಲ್ಲಿ ಅವೈಲೇಬಲ್ ಇದೆ. ಸೊ ಇನ್ ಟರ್ಮ್ಸ್ ಆಫ್ ದ್ಯಾಟ್, ನೀವು ಆ್ಯಕ್ಚುಲಿ ಆ ಪ್ರೈಸ್ ರೇಂಜಿಗೆ ಕಂಪೇರ್ ಮಾಡ್ತು ಅಂತಂದರೆ, ಓವರ್ ಆಲ್ ಏನೊಂದು ಪ್ಯಾಕೇಜ್ ಆಗಿದೆ ಈ TVS Ronin ತುಂಬ ಅಟ್ರಾಕ್ಟಿವ್ ಆಗಿದೆ. ಯಾಕೆಂದರೆ ಬಹಳಷ್ಟು ಫೀಚರ್ಸ್ಗಳಿದೆ, ಒಳ್ಳೆ ಒಂದು ಮೆಕ್ಯಾನಿಕಲ್ ಎಬಿಲಿಟೀಸ್ ಕೂಡ ಇದೆ. ಯಾಕೆಂದರೆ USB ಫೋಕ್ಸ್ ಕೂಡ ಬರುತ್ತೆ ನಿಮಗೆ. ಬಟ್ ಇವಾಗ ಇಂಜಿನ್ ಯಾವ ಥರ ಪರ್ಫಾರ್ಮ್ ಮಾಡುತ್ತೆ ಅಂತ ನೋಡೋಣ. ಸೊ ಸಿಟಿನಲ್ಲಿ ಓಡಿಸ್ಬೇಕು ಅಂತಂದರೆ ಈ ಒಂದು ಇಂಜಿನ್ ಇದೆ, ಅದು ಪರ್ಫೆಕ್ಟ್ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಇದರಲ್ಲಿ ನಿಮಗೆ ಲೋ ಆ್ಯಂಡ್ ಟಾರ್ಕ್ ಬರೋದ್ರಿಂದ ಹೈಯರ್ ಗೇರ್ಸಲ್ಲಿ ಆರಾಮಾಗಿ ಓಡಿಸ್ಬೋದು. ಇದರಲ್ಲಿ ನಿಮಗೆ GTT ಅಂದರೆ ಗ್ಲೈಡ್ ಥ್ರೂ ಥ್ರಾಟಲ್ ಅಂತ ಏನು ಬರುತ್ತೆ, ಕ್ಲಚ್ನ ರಿಲೀಸ್ ಮಾಡಿದಾಗ ಆಕ್ಸಿಲೇಟರ್ನ ಕೊಡ್ದೇನೆ ಗಾಡಿ ನಿಮಗೆ ಮುಂದೆ ಹೋಗುತ್ತೆ, ಅಂದರೆ ಬೈಕ್ ಮುಂದೆ ಹೋಗುತ್ತೆ. ಸೊ ಅದನ್ನು ನಿಮಗೆ ಗ್ಲೈಡ್ ಥ್ರೂ ಥ್ರಾಟಲ್ ಅಂತ ಕರೀತಾ ಇದ್ದಾರೆ. ಸೊ ಆ ಒಂದು ಫೀಚರ್ ನಿಮಗೆ 3rd ಗೇರ್ ತನಕ ಹಾಕ್ಬಿಟ್ಟು ಕ್ಲಚ್ನ ನೀವು ರಿಲೀಸ್ ಮಾಡ್ತು ಅಂದರೆ ಬೈಕ್ ತಾನಾಗೆ ತಾನು ಮೂವ್ ಆಗುತ್ತೆ. ಇದು ಬಂಪರ್ ಟು ಬಂಪರ್ ಟ್ರಾಫಿಕ್, ಅಂದರೆ ಫುಲ್ಲು ಮಾರ್ಕೆಟ್ ಏರಿಯಾನಲ್ಲಿ ಅಕಸ್ಮಾತ್ ನೀವೇನೋ ಮೂವ್ ಆಗೋಕ್ಕೆ ಜಾಗ ಇಲ್ಲ, ಎವ್ರಿ ಟೈಮ್ ನೀವು ಆಕ್ಸಿಲೇಟರ್ ಕೊಡ್ತಾ ಇರಬೇಕು, ಕ್ಲಚ್ ಬಿಡ್ತಾ ಇರಬೇಕು ಅಂತಂದರೆ ಆ ಒಂದು ಫೀಚರ್ ಏನಿದೆ ಅದು ನಿಮಗೆ ಅಲ್ಲಿ ಹೆಲ್ಪ್ ಆಗುತ್ತೆ. ಅರೌಂಡ್ 20 ಕಿಲೋಮೀಟರ್ಸ್ ತನಕ ಗ್ಲೈಡ್ ಮಾಡುತ್ತೆ ಗುರು. ಸೊ 20 ಕಿಲೋಮೀಟರ್ ತನಕ ಗ್ಲೈಡ್ ಮಾಡುತ್ತೆ ಅಂತಂದರೆ ಬಂಪರ್ ಟು ಬಂಪರ್ ಟ್ರಾಫಿಕಲ್ಲಿ ಆ್ಯಕ್ಚುಲಿ ನಿಮ್ಗೆ ಅದೊಂದು ಒಳ್ಳೆ ಫೀಚರೇನೆ. ಅದ್ರ ಜೊತೆಗೆ ನೀವು ಅಕಸ್ಮಾತ್ ಈ ಒಂದು ಮೋಟರ್ ಸೈಕಲ್ನ ಹೈವೇಗೆ ತೊಗೊಂಡೋಗ್ತೀರಾ ಅಂತಂದರೆ ಅರೌಂಡ್ 80 km/h ನೀವು ಕ್ರೂಸ್ ಮಾಡ್ಬೋದು ಇದರಲ್ಲಿ. ಇನ್ನೂ ಸ್ವಲ್ಪ ಜಾಸ್ತಿ ಕ್ರೂಸ್ ಮಾಡಬೇಕು ಅಂತಿತ್ತು ಅಂತಂದರೆ, ಫಸ್ಟ್ ಆಫ್ ಆಲ್ ನಿಮಗೆ ವೈಬ್ರೇಷನ್ಸ್ ಏನಿದೆ ಅದು ಹ್ಯಾಂಡಲ್ ಬಾರ್ ಮೇಲೆ ಬರುತ್ತೆ, ಆವಾಗ ಒಂದು ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲ್ ಆಗ್ಬೋದು. ಆ್ಯಂಡ್ ಆಲ್ಸೋ ಇದರ ಗಿಯರಿಂಗ್ ಏನಿದೆ ಅದು ತುಂಬ ಶಾರ್ಟರ್ ರೇಷಿಯೋ ಇದೆ. ಸೊ ಏನು ಅಂತಂದರೆ ಬೇಗ ನೀವು 5th ಗೇರ್ಗೆ ಹೋಗ್ತೀರಾ. ಸ್ವಲ್ಪ ಲಾಂಗರ್ ರೇಷಿಯೋ ಇದ್ದಿತ್ತು ಅಂತಂದರೆ ಆ ಒಂದು ಟಾಪ್ ಸ್ಪೀಡ್ ಏನು ಬೇಕಾಗ್ತಿತ್ತು ಅದು ಇನ್ನೂ ಇಂಪ್ರೂವ್ ಆಗಿರೋದು. ಪ್ರಾಬಬ್ಲಿ ಅರೌಂಡ್ 100 km/h ಕ್ರೂಸ್ ಮಾಡ್ಬೋದಾಗಿತ್ತು. ಬಟ್ ಇವಾಗ ಐ ಫೀಲ್ ದಟ್ 80 to 90 ಈಸ್ ದ ಸ್ವೀಟ್ ಸ್ಪಾಟ್. 100 km ಸ್ವಲ್ಪ ನಿಮಗೆ ಸ್ಟ್ರೈನ್ ಅನಿಸುತ್ತೆ ಈ ಒಂದು ಇಂಜಿನ್ನಲ್ಲಿ. ಸೊ ಆ ಒಂದು ಟಾಲರ್ ಗೇರಿಂಗ್ ರೇಷಿಯೋ ಇತ್ತು ಅಂತಂದರೆ ಚೆನ್ನಾಗಿರೋದು. ಹಂಗಂತ CB 350 ಥರ ಗೇರ್ ರೇಷಿಯೋ ನಾನು ಕೇಳ್ತಾ ಇಲ್ಲ, ಅದು ಎಲ್ಲಿದೆ ಅಂತಂದರೆ ಆಕಾಶದಲ್ಲಿದೆ 5ನೇ ಗೇರು. ಎನಿವೆ ಅದನ್ನು ಸೈಡಿಗೆ ಬಿಡೋಣ. ಸೊ ಇವಾಗ ನಾನು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇಂಜಿನ್ ಸಿಟಿ ರೈಡಿಂಗ್ಗೆ ಬೆಟರ್ ಸೂಟೆಡ್ ಅಂತ ಹೇಳ್ತೀನಿ. ಹೈವೇನಲ್ಲಿ ಸ್ವಲ್ಪ ನೀವು ನೋಡ್ಕೊಂಡು ಓಡಿಸ್ಬೇಕಾಗುತ್ತೆ. 80 to 90 km ಕ್ರೂಸ್ ಮಾಡೋಂಗಿತ್ತು ಅಂತಂದರೆ ನಿಮ್ಗೆ ಯಾವುದೇ ಥರದ ತೊಂದರೆ ಆಗೋಲ್ಲ. ಬಟ್ ಇಫ್ ಯು ಆರ್ ಲುಕಿಂಗ್ ಟು
ಕ್ರೂಸ್ ಸ್ವಲ್ಪ ಕಷ್ಟ ಅನಿಸುತ್ತೆ ಟಿ ವಿ ಎಸ್ ರಾನಿನಲ್ಲಿ. ಇವಾಗ ನೆಕ್ಸ್ಟ್ ಇದರ ಒಂದು ಸಸ್ಪೆನ್ಷನ್ ಸೆಟಪ್ ಮತ್ತು ಹ್ಯಾಂಡ್ಲಿಂಗ್ ಬಗ್ಗೆ ಹೋಗೋಣ. ಸೊ ಹ್ಯಾಂಡ್ಲಿಂಗ್ ಬಗ್ಗೆ ಮಾತಾಡಬೇಕು ಅಂತಂದರೆ ಇದರಲ್ಲಿ ಡಬಲ್ ಕ್ರೇಡಲ್ ಫ್ರೇಮ್ ಇದೆ ಆ್ಯಂಡ್ ಮುಂದೆ ನಿಮಗೆ ಒಂದು USD ಶಾಕ್ ಸಿಗುತ್ತೆ, ಹಿಂದೆ ನಿಮಗೆ ಒಂದು ಮೋನೋಶಾಕ್ ಸಸ್ಪೆನ್ಷನ್ ಸಿಗುತ್ತೆ. ಸೊ ಬೇಸಿಕ್ಲಿ ಇದು ಒಂದು ವೆಲ್ ಬ್ಯಾಲೆನ್ಸ್ ಮೋಟರ್ ಸೈಕಲ್ ಆಲ್ರೆಡಿ ವಿತ್ ದ ಸಸ್ಪೆನ್ಷನ್ ಸೆಟಪ್. ಇದು ಆ್ಯಕ್ಚುಲಿ ಸಸ್ಪೆನ್ಷನ್ ಸೆಟಪ್ ಏನಿದೆ ತುಂಬ ಸಾಫ್ಟ್ ಇದೆ, ಎಸ್ಪೆಷಲಿ ಅಟ್ ದ ರಿಯರ್. ಸೊ ಇದಕ್ಕೆ ನೀವು ಪ್ರೀಲೋಡ್ ಸೆಟ್ಟಿಂಗ್ ಇದೆ. ಸೊ ನೀವು ಜಾಸ್ತಿ ಪ್ರೀಲೋಡ್ ಇಟ್ಕೊಂಡು ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಂತು ಅಂತಂದರೆ ರೈಡ್ ಇನ್ನೂ ಬೆಟರ್ ಆಗುತ್ತೆ. ಆ ಒಂದು ಆಸ್ಪೆಕ್ಟಿಂದ ಈ ಒಂದು ಮೋಟರ್ ಸೈಕಲ್ ನೀವು ಕಾರ್ನರ್ಸಲ್ಲಿ ತೊಗೊಂಡೋಗ್ಬೇಕು ಅಂತಂದ್ರೆ ಸ್ವಲ್ಪ ಅನ್ಸೆಟ್ಲಿಂಗ್ ಅನಿಸ್ಬೋದು ಅಟ್ ಟೈಮ್ಸ್, ಬಿಕಾಸ್ ಒಂದು ಫುಟ್ ಪೆಗ್ಸ್ ಏನಿದೆ ಅದು ಫಾರ್ವರ್ಡ್ ಆಗಿದೆ, ತುಂಬ ಅಪ್ರೇಟ್ ಆಗಿ ಕೂರ್ತೀರಾ. ಸೊ ಯಾವುದೇ ಥರದ ಅಷ್ಟು ಲೆವರೇಜ್ ಇರಲ್ಲ. ಆ್ಯಂಡ್ ಆಲ್ಸೋ ನಿಮಗೆ ಸಸ್ಪೆನ್ಷನ್ ಸೆಟಪ್ ಸಾಫ್ಟ್ ಆಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಸ್ಟೆಬಿಲಿಟಿ ಬೇಕು ಅಂತ ಅನಿಸುತ್ತೆ ಕಾರ್ನರ್ಸಲ್ಲಿ. ಆ್ಯಂಡ್ ಆಲ್ಸೋ ನಿಮಗೆ ಬ್ಲಾಕ್ ಬಟನ್ ಟೈರ್ ಸಿಗುತ್ತೆ, ಯಾಕೆಂತ ಗೊತ್ತಿಲ್ಲ. ಇಟ್ ಇಸ್ ನಾಟ್ ಅ ಸ್ಕ್ರಾಂಬ್ಲರ್, ಇನ್ನೂ ಒಂದು ಬೆಟರ್ ಗ್ರಿಪ್ ಟೈರ್ಸ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಅದ್ರ ಜೊತೆಗೆ ಸೀಟ್ ಬಗ್ಗೆ ಮಾತಾಡಬೇಕು ಅಂದರೆ ವೆಲ್ ಕುಷನ್ ಸೀಟ್ ಇದೆ ಫಾರ್ ದ ರೈಡರ್. ಪಿಲಿಯನ್ಗೆ ಅಷ್ಟು ಜಾಗ ಸಿಗಲ್ಲ. ದಿಸ್ ಇಸ್ ದ ಕೇಸ್ ವಿತ್ ಆಲ್ ದ ರೋಸ್ಟರ್ ಮೋಟರ್ ಸೈಕಲ್ಸ್. ಅಷ್ಟು ಪಿಲಿಯನ್ಗೆ ಕಂಫರ್ಟ್ ಇರಲ್ಲ. ಲಾಂಗರ್ ರೈಡ್ಸ್ಗೆ ಹೋಗಬೇಕು ಅಂದರೆ ಡೆಫಿನೆಟ್ಲಿ ಅವರು ನಿಮಗಿಂತ ಮುಂಚೆ ಬ್ರೇಕ್ ತೊಗೊಳಕ್ಕೆ ಕೇಳ್ತಾರೆ. ಆ್ಯಂಡ್ ಕೊನೆಯದಾಗಿ ಇವಾಗ ಬ್ರೇಕಿಂಗ್ ಬಗ್ಗೆ ಮಾಡೋಣ. ಸೊ ಈ ಒಂದು ಮೋಟರ್ ಸೈಕಲ್ ಆ್ಯಕ್ಚುಲಿ ಒಂದು ಲೈಟ್ ಮೋಟರ್ ಸೈಕಲ್, 160 kilograms ಇದೆ. ಆ್ಯಂಡ್ ಅದಕ್ಕೆ ಎಷ್ಟು ಬ್ರೇಕಿಂಗ್ ಪವರ್ ಬೇಕೋ ಅದು ಅಡಿಕ್ವೇಟ್ ಆಗಿದೆ. ತುಂಬ ಸೂಪರ್ ಆಗಿದೆ ಅಂತ ಹೇಳಕ್ ಹೋಗಲ್ಲ, ಅದು ತುಂಬ ಒಂದು ಚೆನ್ನಾಗಿಲ್ಲ ಅಂತ ಹೇಳಕ್ ಹೋಗಲ್ಲ. ಆಲ್ಸೋ ಡ್ಯುಯಲ್ ಚಾನಲ್ ABS ಇದೆ, ತುಂಬ ಬೇಗ ಬರಲ್ಲ, ತುಂಬ ಲೇಟಾಗೂ ಬರಲ್ಲ. ಟೈಮಿಗೆ ಸರಿಯಾಗಿ ಬಂದು ನಿಮ್ಮ ಒಂದು ಬ್ರೇಕಿಂಗ್ ಮೆನ್ಯೂವರ್ನ ಕಾಪಾಡುತ್ತೆ. ಸೊ ಅದ್ರ ಜೊತೆಗೆ ನಿಮಗೆ 2 ABS ಮೋಡ್ ಕೂಡ ಬರುತ್ತೆ. ಸೊ ರೈನಲ್ಲಿ ನಿಮಗೆ ABS ಇನ್ನೊಂದು ಚೂರು ಸ್ಟ್ರಿಕ್ಟ್ ಆಗಿರುತ್ತೆ, ಇನ್ನು ಬೇಗ ಬರುತ್ತೆ, ಸೊ ದಟ್ ಯು ಡೋಂಟ್ ಲಾಕ್ ಅಪ್ ದ ಟೈರ್ಸ್. ಸೊ ಇವಾಗ ನೆಕ್ಸ್ಟ್ ಇದರ ಒಂದು ಮೋಸ್ಟ್ ಅವೈಟೆಡ್ ಆಸ್ಪೆಕ್ಟ್, ದಟ್ ಇಸ್ ಮೈಲೇಜ್. ಸೊ ಮೈಲೇಜ್ ಬಗ್ಗೆ ಮಾತಾಡಬೇಕಂದ್ರೆ ಈ ಒಂದು ಮೋಟರ್ ಸೈಕಲ್ನ ನಾವು ಸಿಟಿನಲ್ಲೂ ಓಡಿಸಿದ್ವಿ, ಹೈವೇನಲ್ಲೂ ಓಡಿಸಿದ್ವಿ. ಆ್ಯಂಡ್ ಓಡಿಸಿದಾಗ ಆವ್ರೇಜ್ ಬಂದಿದ್ದು ನಮಗೆ ಅರೌಂಡ್ 34 to 35 km/L. ಆ್ಯಕ್ಚುಲಿ ಆ ಒಂದು ಆವ್ರೇಜ್ ಏನಿದೆ ಅದು ಡೀಸೆಂಟ್ ಅಂತ ಹೇಳ್ತೀನಿ ಈ ಒಂದು 225cc ಮೋಟರ್ ಸೈಕಲ್ಗೆ. ಯಾಕೆಂದರೆ ಇದಕ್ಕಿಂತ ಕಡಿಮೆ ಕೆಪಾಸಿಟಿ ಇರೋ ಇಂಜಿನ್, ಫಾರ್ ಎಕ್ಸಾಂಪಲ್ 200cc ಮೋಟರ್ ಸೈಕಲ್ದೆಲ್ಲೂ ಇದಕ್ಕಿಂತ ಕಡಿಮೆ ಮೈಲೇಜ್ ಕೊಡೋ ಒಂದು ಮೋಟರ್ ಸೈಕಲ್ಗಳು ಇದೆ ಮಾರ್ಕೆಟಲ್ಲಿ. ಸೊ ಇನ್ ದಟ್ ಸೆನ್ಸ್ ನಿಮಗೆ 34-35 kmpl ಏನು ಬರುತ್ತೆ ಈ ಒಂದು ಇಂಜಿನಿಂದ, ವಿಚ್ ಇಸ್ ಪ್ರಿಟಿ ಗುಡ್ ಅಂತ ಹೇಳ್ತೀನಿ. ಬಟ್ ಅಗೇನ್ ಮೈಲೇಜ್ ಇಸ್ ವೆರಿ ಸಬ್ಜೆಕ್ಟಿವ್. ನೀವು ಇನ್ನೊಂದು ಚೂರು ಸ್ಮೂತಾಗಿ ಓಡಿಸಿ, ಇನ್ನೊಂದು ಚೂರು ಆರಾಮಾಗಿ ಓಡಿಸ್ತು ಅಂತಂದರೆ ಇನ್ನೂ ಜಾಸ್ತಿ ಮೈಲೇಜ್ ಬರೋ ಸಾಧ್ಯತೆಗಳು ಇರುತ್ತೆ ಈ ಒಂದು ಮೋಟರ್ ಸೈಕಲಲ್ಲಿ. ಸೊ ಅದ್ರ ಜೊತೆಗೆ ನಿಮಗೆ ಈ ಒಂದು ಡೇ ಟು ಡೇ ಲೈಫಲ್ಲಿ TVS ರಾನಿನ ನೀವು ತೊಗೊಂತು ಅಂತಂದರೆ ಯಾವ ಥರ ಎಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಈ ರೈಡ್ನ ಅಂತ ಹೇಳಿದ್ದೀನಿ. ಯಾವ ಥರ ಎಲ್ಲ ಅಡ್ವಾಂಟೇಜಸ್ ಇದೆ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ನ ಹೆಂಗೆ ಕ್ಯೂರ್ ಮಾಡ್ಕೊಳ್ಬೋದು ಅಂತ ಕೂಡ ನಿಮಗೆ ಹೇಳಿದ್ದೀನಿ. ನೀವು ಅಕಸ್ಮಾತ್ ಒಂದು ಕ್ರೂಸರ್ ಮೋಟರ್ ಸೈಕಲ್ ಇಲ್ಲ ಅಂತಂದರೆ ಒಂದು ರೋಸ್ಟರ್ ಮೋಟರ್ ಸೈಕಲ್ ತೊಗೊಳ್ಬೇಕು ಅಂತಿದ್ರೆ ಲುಕ್ಸ್ ಅನ್ನೋದೇನಿದೆ ಪಾರ್ಟು ಅದು ತುಂಬ ಮ್ಯಾಟರ್ ಆಗುತ್ತೆ. ಯಾಕೆಂತಂದರೆ ನಾರ್ಮಲಿ ಈ ಒಂದು ಸೆಗ್ಮೆಂಟ್ ಬಯರ್ಸಲ್ಲಿ ಅದನ್ನು ಕನ್ಸಿಡರ್ ಮಾಡ್ತಾರೆ. ಬಟ್ TVS ರಾನಿನ್ ಏನಿದೆ ಆ ಒಂದು ಡಿಪಾರ್ಟ್ಮೆಂಟಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ಗಳು ಬೇಕಾಗಿದೆ ಅಂತ. ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ಸ್ ಅಂದರೆ ಇನ್ ಟರ್ಮ್ಸ್ ಆಫ್ ಮೆಕ್ಯಾನಿಕಲ್, ಇಂಜಿನ್ ಆಗಿರ್ಬೋದು, ಎಕ್ಸಾಸ್ಟ್ ಆಗಿರ್ಬೋದು, ಅದೆಲ್ಲನೂ ಯಾವ ಥರ ಇರಬೇಕು ಒಂದು ರೋಸ್ಟರ್ ಮೋಟರ್ ಸೈಕಲ್ಗೆ ಆ ಥರ ಖಂಡಿತ ನಿಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಆಲ್ಸೋ ಅ ಲಿಟಲ್ ಬಿಟ್ ಮೋರ್ ವ್ಯಾಲ್ಯೂ ಫಾರ್ ಮನಿ ಆಸ್ ವೆಲ್. ಸೊ ನಿಮ್ಮ ಹತ್ರ ಅಕಸ್ಮಾತ್ ಒಂದು 2.1 lakh rupees ಇತ್ತು ಅಂತಂದರೆ ಯಾವ ಮೋಟರ್ ಸೈಕಲ್ನ ಖರೀದಿಸ್ತೀರಾ? TVS ರಾನಿನ್, ರಾಯಲ್ ಎನ್ಫೀಲ್ಡ್ ಹಂಟರ್ ಆರ್ ದ CB350 RS? ಅದನ್ನು ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡಿ. ದಿಸ್ ಇಸ್ ಭಾರದ್ವಾಜ್ ಆ್ಯಂಡ್ ದ್ಯಾಟ್ ಇಸ್ ದ TVS ರಾನಿನ್. ಇನ್ನೊಂದು ವಿಡಿಯೋಲಿ ಸಿಗೋಣ.